ಮತ್ತೊಬ್ಬರ ಕೈ ಕೆಳಗಡೆ ಕೆಲಸ ಮಾಡುವ ಕಾಮರಾಜ್ ಇನ್ನು ಕೆಲವೇ ಕೋಟ್ಯಾಧೀಶ್ವರ. ಇನ್ನು ಜಮೀನರ ತಂಗಿ ಈಶ್ವರಿ ಈ ಕಾಮರಾಜನ ಕಾಮಕ್ಕೆ ಬಲಿಯಾಗಲೇಬೇಕು. ಓಹೋ, ಪಕ್ಕ ಬಲಿತ ಹಕ್ಕಿಯಂತೆ ಆ ಈಶ್ವರಿಗರ ಬಿಚ್ಚಿ ಚಿಂತೆಯಿಂದ ಇತ್ತ ಕಡೆ ಬರ್ತಾ ಇದ್ದಾಳೆ. ಬರಲಿ ಬರಲಿ. ನಾನೇ ಕರುಣಿ ಕಾಮರಾಜ್ ಅಂತ. ಇರಲಿ, ಈ ಈಶ್ವರಿಯನ್ನು ತಡೆದು ನಿಲ್ಲಿಸಿದ ಕಾರಣ ಹುಟ್ಟುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಜೋಡಿಗಳ ಗಾಡಿಯಂತೆ ಒಂಟಿ ಜೀವನ ಬಾಳು ಸಾಗುತ್ತಿರುವ ನಿನ್ನ ಗಾಡಿಗೆ ಆಶ್ರಯ ಕೊಡಬೇಕೆಂದು ನಿಲ್ಲಿಸಿದೆ. ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಂದ ದಾರಿಯ ಸುಂಕವಿಲ್ಲದೆ ಹೋಗಿಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಈಶ್ವರಿ, ಹೊರಟು ಹೋಗಲು ಬಂದಿಲ್ಲ. ಈ ನಿನ್ನ ಯೌವನ ತುಂಬಿ ತಿಳ್ಕೋಡ್ತಿರುವ ನಿನ್ನ ದೇಹ ಸುಖವನ್ನು ಸರಿದು ರಸ ತುಂಬಿದ ನಿನ್ನ ಗಲ್ಲಕ್ಕೆ ಚುಮ್ಮುತ್ತಲುವಾಗಿ ಬಂದಿರುವ ಕಾಮರಾಜ್. ಮುಚ್ಚೋ ಬಾಯಿ. ನಿನ್ನಂತ ತಿರುಬೋಗಿ ನಾಯಿಗೆ ಸರಸ ಸಲ್ಲಾಪವಾಡಲು ನಾನೇನು ಕೂಳು ಕಾಣದ ದಿಕ್ಕೇಡಿ ಹೆಣ್ಣಲ್ಲ. ತಂಗಿ ಯಾರು ಕೋಟ್ಯಾಧೀಶ್? ನಿಮ್ಮನ್ನ ಜಮೀನ್ದಾರ್ ಕೋಟ್ಯಾಧೀಶನ? ನಿಮ್ಮಣ್ಣನ ಈಶ್ವರಿ, ನಿಮ್ಮಣ್ಣನಿಗಿಂತ 10 ಪಟ್ಟು ಕೋಟ್ಯಾಧೀಶ ಇದ್ದಾನೆ ಈ ಕಾಮರಾಜ್. ಸುಮ್ಮನೆ ಬಾರೇ ನೀ ನನ್ನ ದೂರ ಸರಿದು ಮಾತನಾಡೋ ಮೂರ್ಖ. ನಾನು ಮನಸ್ಸು ಮಾಡಿದ್ರೆ ಸಾಕು, MLA MP ಗಳ ಮಕ್ಕಳೆಲ್ಲ ನನ್ನನ್ನ ಮದುವೆ ಆಗಲು ಕ್ಯೂ ಹಚ್ತಾರೆ. ಅಂತದ್ರಲ್ಲಿ ನೀನು ಒರೆಸಲು ಬಂದೇನೋ ಮೂರ್ಖ. MLA MP ಗಳ ಮೈಯಲ್ಲಿ ಹರಿದು ಕೆಂಪು ರಕ್ತನೇ. ಹುಚ್ಚು ಹಾಕಿದ್ರು ಏನೇ MLA MP ಗಳ ಮೈಯಲ್ಲಿ ಕೆಂಪು ರಕ್ತನೇ. ಈ ಕಾಮರಾಜನ ಮೈಯಲ್ಲಿ ಹರಿದು ಕೆಂಪು ರಕ್ತನೇ. MLA MP ಗಳ ಮಕ್ಕಳಿಗೇನು ಬಂಗಾರದಿರ್ತದೆ, ಅವರಿಗೆ ಇರೋದು ಈ ಕಾಮರಾಜನಿಗೆ. ನನ್ನ ಕೈ ಕೈ ಬಿಟ್ಟು ಮಾತನಾಡೋ ಛೋಟ. ನೋಡು, ನೀ ಹೀಗೆ ನನ್ನನ್ನು ಕೆಣಕಲು ಬಂದಿದ್ದೆ ಆದ್ರೆ ನಿನ್ನ ಮೈ ಚರ್ಮವನ್ನು ಸುಲಿಸಿ ನಿನ್ನ ಮೈ ಚರ್ಮದಿಂದ ಚಪ್ಪಲಿ ಮಾಡಿ ನನಗೆ ಈಶ್ವರಿ, ನನಗೆ ಮೈ ಚರ್ಮ ಸುಲಿಸುವ ಆ ಪುಂಡನಾದನೇ ನಿಮ್ಮನ್ನ ಜಮೀನ್ದಾರ್. ಬಡವನ ಕತ್ತವನ್ನು ಕತ್ತರಿಸಿ ಮೆರೆಯುತ್ತಿರುವ ಅವನಿಯ ಪುಂಡ ನಿಮ್ಮಣ್ಣ. ಜನವೀರ ಚಂದ್ರ ಹೊರದೇಶಕ್ಕೆ ಮಾರಿ ಹಣ ಸಂಪಾದಿಸುತ್ತಿರುವ ಅವನಿಯ ಪುಂಡ ನಿಮ್ಮಣ್ಣ. ಆ ಸೃಷ್ಟಿರಾಜನ 100 ಕೊಲೆಗಳು ಮಾಡಿಸಿ ಕಾನೂನಿಗೆ ಕಣ್ಣಿಗೆ ಮಣ್ಣಿರಿಸುವ ಪುಂಡನ, ಕಾನೂನಿಗೆ ಕಣ್ಣಿಗೆ ಮಣ್ಣಿಸಿ ಬದುಕುತ್ತಿರುವ ಅವನಿಯ ಪುಂಡ ನಿಮ್ಮಣ್ಣ. ಅಷ್ಟೇ ಅಲ್ಲ, ಆ ಕುರಿಗಾರ ದಯಾನಂದನ ಮತ್ತೊಬ್ಬ ಮಗನಾದ ಸೃಷ್ಟಿರಾಜನು ಸತ್ತಿದ್ದಾನೆಂದು ಪ್ರೂವ್ ಮಾಡಿ ಅವನೇ ಪುಂಡ ನಿಮ್ಮಣ್ಣ. ಈಶ್ವರಿ, ನಿಮ್ಮಣ್ಣನಿಗೆ ಗೊಡ್ಡ ಹೆದರುಕುವ ವ್ಯಕ್ತಿ ನಾನಲ್ಲ. ಸುಮ್ಮನೆ ಬಾರೇ ನೀ ನನ್ನನ್ನು ಪ್ರೀತಿಸಲು. ಮನುಷ್ಯ ರೂಪದ ರಾಕ್ಷಸನೇ, ನೋಡು, ನಾನು ನಿನ್ನ ಪ್ರೀತಿಸುವುದು ಅದು ಕನಸಿನ ಮಾತು. ಮೇಲಾಗಿ ಈಶ್ವರಿ ಶ್ರೀಮಂತ ಕುಮಾರ
ಈಶ್ವರಿ, ಶ್ರೀಮಂತರ ಹೊಲ ಗದ್ದೆಲಿ ಫ್ಯಾಕ್ಟರಿ ಕೆಲಸ ಮಾಡಲು ಬಡವರ ಬೇಕು. ಆದ್ರೆ ನಿಮ್ಮಂತ ಶ್ರೀಮಂತ ಕುಮಾರಿಯವರಿಗೆ ಈ ಬಡವರಲ್ಲಿ ಪ್ರೀತಿಸಲು ಬೇಡವೇ? ಒಂದು ವೇಳೆ ಬಡವರ ಕೂಡ ನಿನಗ ಸಾಕು, ಈ ಒಂದು ವೇಳೆ ಬಡವರ ಕೂಡ ನಿನಗ ಸುಖ ಕೂಡ ಸಾಕುವುದಿಲ್ಲ ಎಂದರೆ ಈ ಕಾಮರಾಜನಿಗೆ ಮಾಡಿದ ಬಡವನ ಸೆರಗ ಹಾಸಿ ನೋಡು, ಆಗ ತೀರುತ್ತದೆ ಕಾರ ರೊಟ್ಟಿ ತಿನ್ನದ ದೇಹದ ತಾಕತ್ತಿನ ಕಸರತ್ತು. ಮುಚ್ಚು ಬಾಯಿ ಅವಿವೇಕಿ, ನಿನ್ನಂತ ಸೆರಗ ಹಾಸಲು ನಾನೇನು ತಿರುಕಳ ತಂಗಿ ಅಲ್ಲ, ಕೋಟ್ಯಾಧೀಶ್ವರ ಶ್ರೀಮಂತನ ತಂಗಿ ನಾನು. ಶ್ರೀಮಂತನ ತಂಗಿಯ ಕೇಳಿ, ಶ್ರೀಮಂತರ ತಂಗಿಯ ಸೋಗುವನ್ನು ಹೇಳುತ್ತೇನೆ. ಸಂಜೆ ಹೊತ್ತಿನಲ್ಲಿ ಮಹಡಿ ಮೇಲೆ ನಿಂತು ಪುಟ ಬರೀತಿರುವ ಕಾಲೇಜ್ ಹುಡುಗನಿಗೆ ಕೈ ಮಾಡಿದ್ದು ನಿಮ್ಮಂತ ಸೂರ್ಯನಿಗೆ ಸುಗುಗೌಡ ನಿಮ್ಮಂತ ಶ್ರೀಮಂತರ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಮದುವೆ ಮುಂಚೆ ಮಿಂದದ ಜೊತೆ ಓಡಿ ಹೋಗಿ ಮರಳಿ ತವರಿಗೆ ಬಂದು ಮತ್ತೊಬ್ಬರ ಜೊತೆ ಮದುವೆಯಾಗಿ ಗಂಡನ ಮನೆಯಲ್ಲಿ ಗರ್ತಿ ಗಂಗವನತೆ ಬಾಳುವ ನಿಮ್ಮಂತ ಶ್ರೀಮಂತರ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಮೈಗೆ ವಿಷಾರವಿಲ್ಲನ್ನು ತಲೆಗೆ ಪಟ್ಟಿ ಕಟ್ಟಿ ಆಸ್ಪತ್ರೆಗೆ ಹೋಗಿ ಬರ್ತಾನಂತ ಹೇಳಿ ನಿಂದನೆಗೆ ಜೊತೆ ಭೇಟಿಯಾಗಿ ಬರುವ ನಿಮ್ಮಂತ ಶ್ರೀಮಂತರ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ತಂದೆ ತಾಯಿಗೆ ಮೈ ವಿಷಾರವಿಲ್ಲದೆ ಅವರ ಮನೆಗೆ ಹೋಗಿ ನಿಂದನಿಗೆ ಭೇಟಿಯಾಗಿ ಮುದ್ದಾಡಿ ಬರುವ ನಿಮ್ಮಂತ ಶ್ರೀಮಂತರ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಚೆಲುವ ಚಂದ್ರಂತ ಗಂಡನಿರುವಾಗ ಮತ್ತೊಬ್ಬನಿಗೆ ಸೆರಗ ಹಾಸುವ ಬಂಡ ರಣ್ಯರೆಷ್ಟಿಲ್ಲ ಈ ಕಲಿಯುಗದ ಕಂಪ್ಯೂಟರ್ ಯೋಗದಲ್ಲಿ. ಅಂಥದ್ರಲ್ಲಿ ನೀನು ಒಬ್ಬಳೆ ತಿಳಿದು ಬಂದು ನನ್ನ ಮುದ್ದಿಸಬಾರಲೇ? ಶ್ರೀಮಂತರ ಹೆಣ್ಣು ಮಕ್ಕಳೆಂದರೆ ಮಾನಗಟ್ಟವರಂತ ತಿಳ್ಕೊಂಡಿದ್ದೀನೋ? ಈ ರೀತಿ ಮಾತಾಡೋದಕ್ಕೆ ನಾನು ಮಾಡಿದ ಹೇಸಿ ಜನ್ಮಕ್ಕೆ ಸೊಕ್ಕಿನ ಸೂಳೆ ಈ ಬಹುದೂರು ಕೊಂಡ್ರೆ ನೆನೆಸಿಕೊಂಡಿರುವ ಈ ಕಾಮರಾಜನಿಗೆ ಬೆನ್ನಿಗೆ ಮೋಸಿಯ ಕೆಟ್ಟ ನೊನ್ನೆ ಮುಗೀತು ನಿನ್ನ ಸೊಬಗೋಯ. ಮನುಷ್ಯ ರೂಪದ ರಾಕ್ಷಸ, ಮೊದಲು ಕೈ ಬಿಡೋ ಶ್ರೀಮಂತ ಕುಮಾರಿಯರು. ನನ್ನ ಪ್ರೇಮದ ಸಲಾಪದಲ್ಲಿ ಹುಲಿ ಎತ್ತಿ ಬಂದು ನೀನಾವಲೇ ಬರುವ ಶ್ರೀಮಂತರೆಂಬ ನಿಮ್ಮಂತ ಮದವೇರಿದ ಮದ್ದಾನೆಗಳಿಗೆ ಮತ್ತು ಬುದ್ಧಿ ಕಲಿಸಲು ಬಂದ ಕುರಿಗಾರರ ಹುಲಿ. ಲೇ ಕುರಿಗಾರ ಹುಲಿ, ನಿಮ್ಮಂತರಿಗೆ ಸಟ್ಟೋಡನ್ನು ಹಾಲು ಮತದ ಹುಲಿ, ಹಾಲು ಮತದ ಹುಲಿ. ಹಾಲು ಮುಟ್ಟುವುದು ಹುಲಿಯತ್ತು ನನ್ನೊಂದಿಗೆ ಹೋರಾಟ ಸಹಜವರೇ. ನಿನ್ನ ಹೆಣ ಬೀಳುವುದು ಈ ಕಾಮರಾಜನ ಕೈಯಲ್ಲಿ. ಸುಮ್ಮನೆ ಇವರನ್ನು ಬಿಟ್ಟುಕೊಟ್ಟು ಇಲ್ಲಿಂದ ಹೊರಟೋಗ. ಕೈಲಾಗದ ಏಡಿಯಂತೆ ಇವರನ್ನು ನಿನಗೆ ಬಿಟ್ಟುಕೊಟ್ಟು ಕಾಮರಾಜ್ ಈ ರಾಯಣ್ಣನ ನೆನಪಿದ್ದರೂ ಚಿಂತೆ ಇಲ್ಲ. ನಿಮ್ಮಂತ ಧನಿಕರ ದರ್ಪಕ್ಕೆ ತುತ್ತಾಗಲು ಬಿಡುವುದಿಲ್ಲ. ಕಾಪಾಡದೆ ಈ ರಾಯಣ್ಣನ ಗುರಿ ರಾಯ ಹಠ ಹಠ ನೀವು ತಿಳಿದು ನನ್ನೊಂದಿಗೆ
ಈ ಕಾಮರಾಜನಿಗೆ ಒಳ್ಳೆತನ ಸಾಧಿಸಿದ್ರು ಸುಮ್ಮನೆ ಇವನು ಬಿಟ್ಟು ಕೊಟ್ಟು ಹೋದರೆ ಇರೋದಿದ್ದರೆ ಇದೇ ಕ್ರಿಸ್ತನಿಂದ ಎದೆ ಗುಂಡಿಯನ್ನು ಸೀಳಿ ರಕ್ತ ಕುಡಿಬೇಕಾಗ್ತದೆ ಎತ್ತರ ಕಾಮರಾಜ ಈ ನಿನ್ನ ತೂನಿನ ಗುಂಡಿಗೆ ಬಗ್ಗುವುದೇ ಅನ್ನುವುದು ಈ ರಾಯಣ್ಣ ನೀನು ನಪುಷಕನಲ್ಲ ಅವರಿವರಿಗೆ ನಿನ್ನ ಪುಂಡತನ ತೋರಿಸಿ ಪುಂಡನಾದ ಮಾತ್ರಕ್ಕೆ ನೀನೇನು ದೊಡ್ಡ ಮೋಸಗಾರನೆಂದು ತಿಳಿಬೇಡ ನಿಮ್ಮಂತ ಸಮಾಜಘಾತಕರದ ಶಿಖರದ ಮೇಲೆ ಕುಳಿತು ಬಿಡಲಾನೇ ಈ ರಾಯಣ್ಣ ವಿಜಯ ಬಾವುಟ ವಿಜಯ ಬಾವುಟ ಹಾರಿಸಲಿಕ್ಕೆ ಬಂದರೆ ಎಷ್ಟೋ ರಾಯರು ಸತ್ತು ಹೋಗಿದ್ದಾರೆ ಈ ಕಾಮರಾಜನ ಕೈಯಲ್ಲಿ. ಕಾಮರಾಜ್ ನಿನ್ನ ಚಕ್ರಕೋಟೆ ಚಕ್ರಯುಗದ ಬೆಲೆಯಲ್ಲಿ ಸಿಕ್ಕು ಸಾಯಲು ನಾನೇನು ಅಭಿಮನ್ಯನಲ್ಲ. ಚಕ್ರಕೋಟೆ ಯುಗದಲ್ಲಿ ಹುಲಿಯಂತೆ ಹಾರಿ ನಿಮ್ಮಂತ ಬಂದರ ದರ್ಪಾಡಿಗೆ ಬಿಡಲಾರೆ. 3 ಲೋಕದ ಗಂಡ ಈ ಅರ್ಜುನ ರಾಯಣ್ಣ. 3 ಲೋಕದ ಗಂಡ ರಾಯ 3 ಲೋಕದ ಗಂಡ ನಾನೆಂದು ಪುಂಡನಂತೆ ಹಾರಾಡಿದರೆ ಇದೇ ನಿನ್ನ ಪುಂಡಾಟಕ್ಕೆ ಪುಂಡತ್ವವನ್ನು ಆ ಚಿನ್ನದವರಿಗೆ ತೋರಿಸಬೇಕಿತ್ತು. ಕಾಮರಾಜ ಆ ಜಮೀನ್ದಾರನ ಕೆಟ್ಟ ಹೆಸರು ನನ್ನ ಮುಂದೆ ಎತ್ತಿದರೆ ಆ ಜಮೀನ್ದಾರನಿಗಿಂತ ಮುಂಚೆ ನಿನ್ನ ಹುಂಡ ಕಳೆದು ಸೇರಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ಸುಮ್ಮನೆ ಈ ರಾಯಣ್ಣನ ಕೋಪದ ಕೆಂಡಕ್ಕೆ ಕೈ ಹಾಕಿ ಆಹುತಿಯಾಗಿ ಸತ್ತು ಹೋಗಬೇಡ, ಹೊರಟು ಹೋಗು ಇಲ್ಲಿಂದ. ಲೇ ರಾಯಣ್ಣ, ಈ ಕಾಮರಾಜನ ಮಾಡುತ್ತಿರುವ ಕಾರ್ಯಕ್ಕೆ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನು ದೊಡ್ಡ ಸೂರ ಸರ್ದಾರನೆಂದು ತಿಳಿಯಬೇಡ. ಇದರ ಪ್ರತಿಕಾರ ಸೇಡು ತೀರಿಸಬೇಕಾಗಿ ಕವಿ ರಚಿಸುವ ಮುನ್ನ ಈ ಸುಜ್ಜದ ಸಿಂಧೂರ ಲಕ್ಷ್ಮಣ ನಾಟಕದಲ್ಲಿ ವಿಖ್ಯಾತನಾಗಿ ಕಳ್ಳನಾಯಕನಾಗಿ ಬಂದು ಇದು ನನ್ನ ಸೇಡು ತೀರಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಕತರ್ನ ಕಾಮರಾಜನೇ ಅಲ್ಲ. ಬರುತ್ತೇನೆ ಬರುತ್ತೇನೆ. ಹೋಗಲೇ ಹೋಗು. ಮುಂದೆ ಕವಿ ರಚಿಸುತ್ತಿರುವ ಸಿಡಿದೆದ್ದ ಸಿಂಧೂರ ನಾಟಕದ ಪ್ರಯೋಗದಲ್ಲಿ ನಾಯಕ ನೀನಾಗಿ ಬಂದರೆ ಅದೇ ಪ್ರಯೋಗದಲ್ಲಿ ಲಕ್ಷ್ಮಣನೆಂಬ ಕಥಾನಾಯಕ ನಾನಾಗಿ ಬಂದು ನಿಮ್ಮಂತ ಬಂದರ ದರ್ಪ ಒದಗಿಸದಿದ್ದರೆ ನಾನು ಹಾಲು ಮತದ ಹುಲಿ ಅಲ್ಲ. ಈಶ್ವರಿ, ನಾನೇನು ಬರ್ತೇನೆ. ನಿಲ್ಲು ರಾಯ, ನಿಲ್ಲು. ಯಾಕೆ ಈಶ್ವರಿ? ನೋಡ್ರಾಯ, ಆ ಕಟುಕನಿಂದ ಪಾರು ಮಾಡಿದ್ದಕ್ಕೆ ನಿಮ್ಗೆ ನನ್ನಿಂದ ಧನ್ಯವಾದಗಳು. ನಿಮ್ಮ ಧನ್ಯವಾದಕ್ಕೆ ಈ ಕುರಿಗಾರನ ಪ್ರತಿ ಧನ್ಯವಾದಗಳು. ಬರುತ್ತೇನೆ ಈಶ್ವರಿ. ನಿಂತ್ಕೋ ರಾಯ, ನಿನ್ನೊಂದಿಗೆ ಒಂದು ಮಾತು ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಹೇಳು ಈಶ್ವರಿ. ನೋಡ್ರಾಯ, ನಿನ್ನ ಧೈರ್ಯ ಶೌರ್ಯ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಹಾಗಾಗಿ ನೀವು ನನ್ನ ಸತಿಯಿಂದ ಸ್ವೀಕರಿಸಿ ನಿಮ್ಮ ಮನೆ ತುಂಬಿಸಿಕೊಳ್ಳಿ. ನಾನು ನಿಮ್ಮ ಕಾಲಿಡಿದು ಬೇಡಿಕೊಳ್ತೀನಿ ರಾಯ. ಈಶ್ವರಿ ಎದ್ದೇಳು. ನಾವಿಬ್ಬರು ಒಂದಾಗುವುದು ಕನಸಿನ ಮಾತು. ಯಾಕೆಂದರೆ ನಾನೊಬ್ಬ ಕುರಿ ಕಾಯುವ ಕುರಿಗಾರ, ನೀನು ಜಮೀನ್ದಾರ ವಂಶದಲ್ಲಿ ಬೆಳೆದ ಸುಕನ್ಯಾಮಣಿ. ಮೇಲಾಗಿ ನಮ್ಮ ಕುಲನೇ ಬೇರೆ, ನಿಮ್ಮ ಕುಲನೇ ಬೇರೆ. ರಾಯ, ನಾನು ಕಲಿತ ಹೆಣ್ಣು. ನೋಡು, ನನಗೆ ಭೇದ ಭಾವ ಯಾವುದೂ ಇಲ್ಲ. ಬಡತನ ಸಿರಿತನ ಅನ್ನೋದು ನನಗೆ ಗೊತ್ತೇ ಇಲ್ಲ. ನೋಡು, ಒಟ್ನಲ್ಲಿ ನಾನು ನಿನ್ನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಐ ಲವ್ ಯು ರಾಯ, ಐ ಲವ್ ಯು. ಓ
ತನಲಂ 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 ಹೇ ಹೇ ಆಹಾ ತನಲಂ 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 ಸಂಗಾದಿಗಂತೆ ಆನಂದಿ ತನ್ನುಂಟೆ ಸಂಗೀತ ತನ್ನುಂಟೆ ಸಂತೋಷ ತನ್ನುಂಟೆ ಅದು ಸರಿಯೇ ಸಾಗುದಾತ ಯಾಕೊಬ್ರ ಕುಣ್ಯಾಕತ್ರ ಹುಚ್ಚಿಗೆ ಚಿಡದೈತಿ ಏನ್ರಿ ನಿಮಗ ಏನ್ ಕನಸು ಕಾಣಕತ್ತೀರಿ? ಅಯ್ಯೋ ಇದು ಕನಸ? ಹಾಗಾದ್ರೆ ನಾನು ಇಷ್ಟೊತ್ತು ಕನಸು ಕಾಣಿದ್ದೆಲ್ಲ ಬರೀ
ಅವ್ರು ಏನ್ ಹೇಳ್ಯಾರ ನಿಮಗೆ ಗೊತ್ತಿಲ್ಲೇನ್ರಿ? ಈಗ ನಾ ಹೇಳ್ತೀನಿ ಕೇಳ್ರಿ, ಆ ರಾಯರ್ ಏನ್ ಹೇಳ್ಯಾರಂತ. ಏನ್ ಹೇಳ್ಯಾರು? ಹೇಳು ಹೇಳಿ ಹೇಳು. ಕೇಳಕ್ ರೆಡಿ ಇದೇನು? ರೆಡಿ ಆಗ ನಿಂತೀನಿ ಅಟ್ಟು ಹುರುಪಿ ಬಂದಾಳ ಮಕ್ಕ. ಅಲ್ಲ ಏನ್ ಹೇಳಿದ್ರು ಗೊತ್ತೇನ? ಹಾ. ಏ ಹೋಗಲೇ ಹೋಗು, ಅವ್ರು ಮಾಡೋ ನಾಟಕನಾಗ ನೀ ಖಳನಾಯಕ ಬಂದ್ರ ಅದ ನಾಟಕನ ಹೀರೋ ಆಗಿ ಬಂದ್ ನಿನ್ನ ದರ್ಪ ಅಡಗಿಸ್ಲಿಲ್ಲ ಅಂದ್ರ ನಾ ರಾಯನ ಅಲ್ಲ ಅಂತ ಹೇಳೋದ್ರು. ಈಶ್ವರ್ ನಾ ಏನು ಬರ್ಲೇನ ಅಂತ ಇಲ್ಲಿಗ ಹೋದ್ರಿ ಅವರು. ಹಂಗಾದ್ರ ಇಷ್ಟೊತ್ತು ಅವ್ರನ್ನ ತಪ್ಕೊಂಡಿದ್ದು, ಕಿಸ್ ಮಾಡಿದ್ದು, ಮತ್ತ ಹಾಡ್ ಹೇಳಿದ್ದು ಎಲ್ಲ ಬರೀ ಕನ್ಸ? ಹೌದ್ರಿ, ನೀವು ಕೈ ಹಿಡಿದಿದ್ದು ಕನಸ, ನೀವು ಕುಣಿದಿದ್ದು ಕನಸ. ನಿಮಗ ಪಕ್ಕಾ ಪ್ರೀತಿ ಹುಚ್ಚ ಹಿಡ್ದೈತ್ರಿ ಅವರ. ಬರ್ರಿ ಹೋಗು ನಾವ. ಹೋಗುನು ಹೋಗುನು ನಡಿ. ಬರ್ರಿ.